Dear students, welcome back to the 44th session of our sociology class, Sociology of Mass Media and Communication here. Today we are going to discuss about the revision questions from Unit 3 from the previous year's question papers. I am Deepa SV, working as Assistant Professor at Government First Aid College, Chikbalapura. First of all, 5 marks questions will try to understand or look at what the questions had appeared in the previous years. In the year 2015 and 16, the question arised as what is journalism? Patrikodyama endarenu? Annuvantha ondu prashne bandiruvantadu. 2017 ralli what are the limitations of print media? Mudrana madhyamada mitigalu yavudu annuvantha prashne. 2018 ralli what is radio? Banuli athava radio endarenu annuvantha prashne. ಬಂದಿರುವಂಥದ್ದು 10 marks ಕ್ವಶನ್ಸ್ ಅನ್ನು ನಾವು ನೋಡೋದೇ ಆದರೆ ಬ್ರೀಫ್ಲಿ ಎಕ್ಸ್ಪ್ಲೈನ್ ದ ಒರಿಜಿನಲ್ ಡೆವಲಪ್ಮೆಂಟ್ ಆಫ್ ಪ್ರಿಂಟ್ ಮೀಡಿಯಾ ಇನ್ ಇಂಡಿಯಾ ಅನ್ನುವಂಥದ್ದು 2015 ಬಂದಿರುವಂಥದ್ದು. ಭಾರತದಲ್ಲಿ ಮುದ್ರಣ ಮಾಧ್ಯಮದ ಮೂಲ ಮತ್ತು ಅಭಿವೃದ್ಧಿಯನ್ನು ವಿವರಿಸಿರಿ ಅಂತ ಬಂದಿರುವಂಥದ್ದು. 2016 ಎಕ್ಸ್ಪ್ಲೈನ್ ಅಬೌಟ್ ಕಮ್ಯುನಿಕೇಷನ್ ಇನ್ ಪ್ರೀ ಇಂಡಿಪೆಂಡೆಂಟ್ ಇಂಡಿಯಾ, ಭಾರತದ ಸ್ವತಂತ್ರ ಪೂರ್ವ ಭಾರತದಲ್ಲಿ ಸಂವಹನದ ಒಂದು ಇತಿಹಾಸವನ್ನು ಬರೆಯಿರಿ ಅನ್ನುವಂಥ ಪ್ರಶ್ನೆ ಬಂದಿರುವಂಥದ್ದು. 2016 ಎಕ್ಸ್ಪ್ಲೈನ್ ದ ಕಾನ್ಸಿಕ್ವೆನ್ಸಸ್ ಆಫ್ ಸಿನಿಮಾ ಇನ್ ಮಾಸ್ ಕಮ್ಯುನಿಕೇಷನ್, ಸಮೂಹ ಸಂವಹನದಲ್ಲಿ ಸಿನಿಮಾ ಅಥವಾ ಮೂವೀಸ್ ಏನಿದೆ ಇದರ ಒಂದು ಪರಿಣಾಮಗಳು ಏನು ಅನ್ನುವಂಥದ್ದು ಪ್ರಶ್ನೆ ಬಂದಿರುವಂಥದ್ದು. 2017 ಡಿಸ್ಕಸ್ ದಿ ಡೆವಲಪ್ಮೆಂಟ್ ಆಫ್ ಪ್ರಿಂಟ್ ಮೀಡಿಯಾ ಡ್ಯೂರಿಂಗ್ ಪ್ರೀ ಇಂಡಿಪೆಂಡೆನ್ಸ್ ಪೀರಿಯಡ್ ಅಂತ ಬಂದಿರುವಂಥದ್ದು. ಸ್ವತಂತ್ರ ಪೂರ್ವ ಭಾರತದಲ್ಲಿ ಪ್ರಿಂಟ್ ಮೀಡಿಯಾ ಮುದ್ರಣ ಮಾಧ್ಯಮದ ಒಂದು ಅಭಿವೃದ್ಧಿಯನ್ನು ತಿಳಿಯಪಡಿಸಿರಿ ಅಂತ ಬಂದಿರುವಂಥದ್ದು. ಡಿಸ್ಕ್ರೈಬ್ ದಿ ಡೆವಲಪ್ಮೆಂಟ್ ಆಫ್ ಟೆಲಿವಿಷನ್ ಇನ್ ಇಂಡಿಯಾ 2018 ಮತ್ತು 2019 ಬಂದಿರುವಂಥದ್ದು. ಭಾರತದಲ್ಲಿ ಟೆಲಿವಿಷನ್ ಅಥವಾ ದೂರದರ್ಶನದ ಒಂದು ಅಭಿವೃದ್ಧಿಯನ್ನು ಕುರಿತು ಬರೆಯಿರಿ ಅಂತ ಬಂದಿರುವಂಥದ್ದು. ಮತ್ತು 2021 ಎಕ್ಸ್ಪ್ಲೈನ್ ದಿ ಡೆವಲಪ್ಮೆಂಟ್ ಆಫ್ ಪ್ರಿಂಟ್ ಮೀಡಿಯಾ ಇನ್ ಇಂಡಿಯಾ ಅಂತ ಬಂದಿರುವಂಥದ್ದು. ಇದು ಒಂದು ಸ್ವಲ್ಪ ಬ್ರಾಡ್ ಆಗಿರುವಂತಹ ಪ್ರಶ್ನೆ, ಯಾಕೆಂದರೆ ಇಲ್ಲಿ ನೀವು ಭಾರತದಲ್ಲಿ ಮುದ್ರಣ ಮಾಧ್ಯಮದ ಅಭಿವೃದ್ಧಿಯ ಬಗ್ಗೆ ಬರೀರಿ ಅಂತ ಬಂದಾಗ ಇದು ಪ್ರೀ ಇಂಡಿಪೆಂಡೆನ್ಸ್ ಪೀರಿಯಡ್, ಪೋಸ್ಟ್ ಇಂಡಿಪೆಂಡೆನ್ಸ್ ಪೀರಿಯಡ್, ಸ್ವತಂತ್ರ ಪೂರ್ವ ಭಾರತ ಮತ್ತು ಸ್ವತಂತ್ರ ನಂತರದ ಭಾರತದ ಎರಡು ವಿಷಯಗಳನ್ನು ಬರೀಬೇಕಾಗಿ ಬರುವಂಥದ್ದು. ದೆನ್ ಇಫ್ ವಿ ಲುಕ್ ಅಟ್ 15 marks ಕ್ವಶನ್ಸ್, ಎಕ್ಸ್ಪ್ಲೈನ್ ದಿ ಡೆವಲಪ್ಮೆಂಟ್ ಆಫ್ ಮಾಸ್ ಮೀಡಿಯಾ ಇನ್ ಪ್ರೀ ಇಂಡಿಪೆಂಡೆಂಟ್ ಇಂಡಿಯಾ 2015 ಬಂದಿರುವಂಥದ್ದು. ಸ್ವತಂತ್ರ ಪೂರ್ವ ಭಾರತದಲ್ಲಿ ಸಮೂಹ ಮಾಧ್ಯಮದ ಅಭಿವೃದ್ಧಿಯ ಬಗ್ಗೆ ಬರೀಬೇಕಾಗಿರುವಂಥದ್ದು. ಟ್ರೇಸ್ ದಿ ಒರಿಜಿನ್ ಆಫ್ ಮಾಸ್ ಕಮ್ಯುನಿಕೇಷನ್ ಇನ್ ಇಂಡಿಯಾ 2016 ಬಂದಿರುವಂಥದ್ದು. ಭಾರತದಲ್ಲಿ ಸಮೂಹ ಸಂವಹನದ ಮೂಲದ ಬಗ್ಗೆ ಬರೆಯಿರಿ ಅಂತ ಬಂದಿರುವಂಥದ್ದು. ಎಕ್ಸ್ಪ್ಲೈನ್ ದಿ ಡೆವಲಪ್ಮೆಂಟ್ ಆಫ್ ಸಿನಿಮಾ ಇನ್ ಇಂಡಿಯಾ 2017, ಸಿನಿಮಾ ಭಾರತದಲ್ಲಿ ಸಿನಿಮಾದ ಒಂದು ಅಭಿವೃದ್ಧಿ ಬಗ್ಗೆ ಬರೆಯಿರಿ ಅಂತ ಬಂದಿರುವಂಥದ್ದು. ಎಕ್ಸಾಮಿನ್ ದಿ ಒರಿಜಿನಲ್ ಡೆವಲಪ್ಮೆಂಟ್ ಆಫ್ ಪ್ರಿಂಟ್ ಮೀಡಿಯಾ ಇನ್ ಇಂಡಿಯಾ 2018 ಬಂದಿರುವಂಥದ್ದು. ಸಿನಿಮಾ ಈಸ್ ಎನ್ ಇಫೆಕ್ಟಿವ್ ಮೀಡಿಯಾ ಇನ್ ಸೋಷಿಯಲ್ ಚೇಂಜ್ ಡಿಸ್ಕ್ರೈಬ್, ದಿಸ್ ಅಪಿಯರ್ಡ್ ಇನ್ ದ ಇಯರ್ 2019. ಸಿನಿಮಾ ಅನ್ನುವುದು ಸಾಮಾಜಿಕ ಬದಲಾವಣೆಗಳನ್ನು ತರೋದ್ರಲ್ಲಿ ಪ್ರಮುಖವಾದಂತಹ ಒಂದು ಮಾಧ್ಯಮ, ಇದನ್ನು ವಿವರಣೆ ಮಾಡಿ ಅಂತ ಬಂದಿರುವಂಥದ್ದು ಪ್ರಶ್ನೆ. 2021 ಬಂದಿರುವಂಥದ್ದು ಎಕ್ಸಾಮಿನ್ ದಿ ಒರಿಜಿನಲ್ ಡೆವಲಪ್ಮೆಂಟ್ ಆಫ್ ಟೆಲಿವಿಷನ್ ಇನ್ ಇಂಡಿಯಾ, ಭಾರತದಲ್ಲಿ ದೂರದರ್ಶನದ ಮೂಲ ಮತ್ತು ಅಭಿವೃದ್ಧಿಯನ್ನು ವಿವರಿಸಿರಿ ಅಂತ ಬಂದಿರುವಂಥದ್ದು. ಇಷ್ಟು ಪ್ರಶ್ನೆಗಳು ನಿಮಗೆ 15 marks ಬಂದಿರುವಂಥದ್ದು. ಈ ಎಲ್ಲ ಪ್ರಶ್ನೆಗಳನ್ನು ನೀವು ಬರೆಯೋದಕ್ಕೆ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಇದು ನಿಮಗೆ ಬಹಳ ಸುಲಭವಾಗುತ್ತೆ ಎಕ್ಸಾಮಿನೇಷನ್ ಫೇಸ್ ಮಾಡೋದಕ್ಕೆ ಅನ್ನುವಂಥದ್ದು. ಥ್ಯಾಂಕ್ ಯು ವೆರಿ ಮಚ್.